ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅನದರ್ ಬ್ಲಾಗ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ತುಳಸಿ ಹಬ್ಬದ ಬ್ಲಾಗು. ನಾನು ಇಡೀ ದಿನದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೇನು ಪ್ರಿಪ್ರೇಷನ್ ಮಾಡಿಕೊಂಡೆ ಅದೆಲ್ಲ ನೋಡಿ ಚೆನ್ನಾಗಿದೆ. ಹಾಗೆಯೇ ಎಲ್ಲರೂ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇದು ನೈಟು ನೆಕ್ಸ್ಟ್ ಗುರುವಾರದ್ದು ಬ್ಲಾಗ್. ಇದು ನಾನು ಅಡುಗೆ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಮುಗಿಸಿ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ತೊಗರಿಕಾಯಿ ತಂದಿದ್ದೆ. ಅದನ್ನೆಲ್ಲ ತೊಗರಿಕಾಳೆಲ್ಲ ಬಿಡಿಸಿ ಇಟ್ಟರೆ ಬೆಳಗ್ಗೆನೇ ಸಾಂಬಾರು ಅಡುಗೆ ಕೆಲಸ ಮುಗಿದ್ರೆ ಬೇಗ ಪೂಜೆ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಶುಕ್ರವಾರದ ಬ್ಲಾಗು. ಬೆಳಗ್ಗೆನೇ ತಿಂಡಿಗೆ ದೋಸೆಗೆ ನೆನೆಸಿಟ್ಟಿದ್ನಲ್ವ, ದೋಸೆ ಮಾಡಿ ಚಟ್ನಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೆ. ತುಂಬ ದಿನ ಆಗಿತ್ತು ದೋಸೆ ಮಾಡಿ. ನನ್ನ ಮಗನೂ ಕೇಳ್ತಾ ಇದ್ದ, ಅಮ್ಮ ದೋಸೆ ಮಾಡಿಕೊಡು ಅಂತ ಅಂದ್ಬಿಟ್ಟು, ಅದರಿಂದ ಮಾಡಿದೆ. ಅದಾದಮೇಲೆ ನಮ್ಮ ಮನೆಯವ್ರಿಗೂ ಡ್ಯೂಟಿಗೆ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ಅವರು ಡ್ಯೂಟಿಗೆ ಹೊರಡೋ ಟೈಮ್ ಆಯಿತು. ಇನ್ನು ಬೆಳಗ್ಗೆಯಿಂದ ನನ್ನ ಪ್ರಿಪ್ರೇಷನ್ನೇ ಹೇಗಿತ್ತು ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಬನ್ನಿ. ಈ ಥರ ದೋಸೆ ಚಟ್ನಿ ಆ ಥರದ್ದಾದರೆ ಸ್ವಲ್ಪ ಲೇಟಾಗಿದ್ದರೂ ಪರವಾಗಿಲ್ಲ ಅನಿಸುತ್ತೆ. ಆದರೆ ಇವಾಗ ಚಳಿ ಇರೋದ್ರಿಂದ ಎದ್ದೇಳಕ್ಕೆ ಮನಸ್ಸೇ ಆಗಲ್ಲ, ಮಲ್ಕೊಬೇಕು ಅನಿಸ್ತಿರುತ್ತೆ. ನಾನು ಮಲ್ಕೊಂಡ್ಬಿಟ್ರೆ ಎಲ್ಲರೂ ಮಲಗಿಬಿಡ್ತಾರೆ, ಮತ್ತು ಯಾರಿಗೂ ಎಚ್ಚರ ಆಗಲ್ಲ ಅಂದ್ಬಿಟ್ಟು ಬೆಳಗ್ಗೆ ಬೇಗನೆ ಎದ್ದೇಳ್ತೀನಿ. ಅದಾದಮೇಲೆ ನಮ್ಮ ಮನೆಯವ್ರಿಗೂ ಬಾಕ್ಸಿಗೆ ಹಾಕಿ ಅವ್ರು ಅಷ್ಟೊತ್ತಿಗೆ ಹಾಲು ತೊಗೊಂಬಂದರು. ಸ್ವಲ್ಪ ಹಾಲಿತ್ತು, ಅದನ್ನೇ ಹಾಕಿ ಟೀ ಮಾಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಬಂದರು. ಅವ್ರಿಗೂ ಟೀಗಿಟ್ಬಿಡೋಣ, ಅವರು ಓಡಾಟ್ರಲ್ಲ ಅಂತ ಅಂದ್ಬಿಟ್ಟು ಟೀಗಿಡ್ತಾಯಿದ್ದೀನಿ. ಟೀ ಪುಡಿ ಖಾಲಿ ಆಗಿಬಿಟ್ಟಿದೆ, ನಾನು ನೋಡ್ಕೊಂಡಿಲ್ಲ ಡಬ್ಬಕ್ಕೆ ಹಾಕೊಳ್ಳೋಕ್ಕೆ. ಇವಾಗ ನೋಡಿಕೊಂಡೆ ಅಂತ ಅಂದ್ಬಿಟ್ಟು ಮತ್ತೆ ಇವಾಗ ಡಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಟೀ ಎಲ್ಲ ಮಾಡಿ ನನ್ನ ಮಕ್ಕಳಿಗೆಲ್ಲ ನನ್ನ ಮಗಳಿಗೆ ಕೊಟ್ಬಿಟ್ಟು, ಅವಳು ಓದ್ತಾ ಇದ್ಲಲ್ವ, ನಿದ್ದೆ ಜಾಸ್ತಿ ಬರುತ್ತೆ ಅಂತ ಅಂದ್ಬಿಟ್ಟು ಫಸ್ಟೇ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಅವಳಿಗೆ ಬಾಕ್ಸಿಗೆ ಹಾಕೋಕ್ಕೆ ಅವಳಿಗೂ ಸ್ನಾನ ಎಲ್ಲ ಮಾಡಿಸ್ಬೇಕಲ್ವ, ಅದಕ್ಕೆ. ಅದಾದಮೇಲೆ ಮತ್ತೆ ಇದು ಬಂದುಬಿಟ್ಟು ನಾನು ನನ್ನ ಮಗನ ಸ್ಕೂಲಿಗೆ ಬಿಟ್ಟು ವಾಪಸ್ ಬಂದಮೇಲೆ ಸಾಂಬಾರು ಮಾಡ್ಕೊಂಬಿಡೋಣ. ಮತ್ತು ಸಾಯಂಕಾಲ ಪೂಜೆ ಅಲ್ವಾ, ಪೂಜೆ ಮಾಡಬೇಕಾದ್ರೆ ಅಡುಗೆ ಬೇಗ ಆಗಿಬಿಟ್ರೆ ನನಗೂ ಬೇಗ ಕೆಲಸ ಮುಗಿಯುತ್ತೆ ಅಂದ್ಬಿಟ್ಟು ಫಸ್ಟು ಅಡುಗೆ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ತೊಗರಿಕಾಯಿ ನನ್ನ ನೈಟೇ ಎಲ್ಲ ಬಿಡಿಸಿಟ್ಕೊಂಡಿದ್ನಲ್ಲ, ಇವಾಗೆಲ್ಲ ಖಾರಕ್ಕೆ ಜೋಡಿಸ್ಕೊತಾ ಇದ್ದೀನಿ. ನಮ್ಮ ಕಡೆ ಏನಂದರೆ ಇಲ್ಲಿ ಬೆಂಗಳೂರು ಸೈಡು ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಪುಡಿ, ಚಕ್ಕೆ, ಲವಂಗ ಅದೆಲ್ಲ ಹಾಕ್ಬಿಟ್ಟು ಒಂದೇ ಸರಿ ಪುಡಿ ಮಾಡ್ಕೊತಾರೆ ಸಾಂಬಾರಿಗೆ ಅಂತ. ನಮ್ಮ ಕಡೆ ಏನಂದರೆ ಸಾಂಬಾರು ಪುಡಿನೇ ಬೇರೆ, ಖಾರದ ಪುಡಿನೇ ಬೇರೆ ಮಾಡ್ಕೊತಾರೆ. ಮತ್ತು ಇಲ್ಲಿ ಒಣಮೆಣ್ಸಿನ್ಕಾಯಿ ಹುರಿದ್ಬಿಟ್ಟು ಮಾಡ್ತಾರೆ ಅಚ್ಕಾರದ ಪುಡಿ. ಆದರೆ ನಮ್ಮ ಕಡೆ ಏನು ಹುರಿಯೋದು ಅದು ಅಭ್ಯಾಸ ಇಲ್ಲ, ಸುಮ್ಮನೆ ಬಿಸಿಲಿಗೆ ಹಾಕ್ಬಿಟ್ಟು ಹಾಗೆ ಮಿಷನ್ಗೆ ಹಾಕ್ಸ್ಕೊಂಬರ್ತಾರೆ. ಈ ಕಡೆ ಎಲ್ಲ ಹುರಿಯೋದನ್ನ ನಾನು ಇಲ್ಲೇ ಬೆಂಗಳೂರಲ್ಲೇ ನೋಡಿದ್ದು. ಒಂದೊಂದು ಊರ ಕಡೆ ಒಂದೊಂದು ಥರ ಮಾಡ್ತಾರೆ. ನಮ್ಮ ಕಡೆ ಏನು ಹಂಗೆ ಮಾಡಲ್ಲ. ನಾನು ಇವಾಗ ಸಾಂಬಾರಿಗೆ ಮಸಾಲ ಎಲ್ಲ ಸ್ವಲ್ಪ ಈರುಳ್ಳಿ, ಒಂದು ಟೊಮಟೊ. ಈ ತೊಗರಿಕಾಳು ಸಾರಿಗೆ ಏನಂದರೆ ಹುಳಿ ಜಾಸ್ತಿ ಹಾಕ್ಬಾರ್ದು, ಹುಳಿ ಜಾಸ್ತಿ ಹಾಕಿದರೆ ಅದೊಂಥರ ಸಾಂಬಾರು ತಿನ್ನಬೇಕು ಅನಿಸಲ್ಲ. ಈ ಸಾರಿಗೆ ಒಂದು ಸ್ವಲ್ಪ ಹುಳಿ ಕಮ್ಮಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬದನೆಕಾಯಿ ಹಾಕಿದ್ದೆ, ಬದನೆಕಾಯಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರಿಗೆ. ಅದಾದಮೇಲೆ ಸಾಂಬಾರೆಲ್ಲ ಮಾಡಿ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡಿ ನನಗೆ ಅರ್ಧಂಬರ್ಧ ಕೆಲಸನೇ ಆಗೋದು ಡೈಲಿ. ಅದಾದಮೇಲೆ ಮತ್ತೆ ನನ್ನ ಮಗನ ಕರ್ಕೊಂಬರೋಣ ಅಂತ ಸ್ಕೂಲ್ ಹತ್ರ ಹೋದೆ. ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಅವ್ರದ್ದು ಇನ್ನೂ ಸ್ಕೂಲ್ ಬಿಟ್ಟಿರಲಿಲ್ಲ. ಮತ್ತು ಅವನ್ನ ಸ್ಕೂಲ್ ಬಿಟ್ಟಾದಮೇಲೆ ಮತ್ತೆ ಕರ್ಕೊಂಬಂದು ಮತ್ತು ಎಲ್ಲ ಕೆಲಸ ಮನೆ ಒರೆಸೋದು, ಬಟ್ಟೆ ತೊಳೆದಾಕೋದು ಎಲ್ಲ ಇತ್ತು. ಎಲ್ಲ ಮುಗಿಸ್ಕೊಂಡು ಇವಾಗ ಸಾಯಂಕಾಲ ತುಳಸಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ರಂಗೋಲಿ ಎಲ್ಲ ಹಾಕಿ
ಇವಾಗ ತುಳಸಿ ಗಿಡದ ಪಾಟ್ ಎಲ್ಲ ನಾನು ನೆನ್ನೆನೇ ನೀಟಾಗೆಲ್ಲ ತೊಳೆದು ನೀಟ್ ಮಾಡಿದ್ದೆ, ಗುರುವಾರ ಆಗಿರೋದ್ರಿಂದ. ಇವತ್ತು ಜಸ್ಟ್ ನಾನು ಎಲ್ಲ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡೋದಷ್ಟೇ ಇದ್ದಿದ್ದು. ಮತ್ತು ಇಲ್ಲಿ ನೈವೇದ್ಯಕ್ಕೆ ನಾನು ರವೆ ಪಾಯಸ ಮಾಡ್ತೀನಿ. ರವೆ ಪಾಯಸ ಅಂದರೆ ಉಪ್ಪಿಟ್ಟು ರವೆಲಲ್ಲ, ಇದು ದಪ್ಪ ರವೆ ಬರುತ್ತೆ, ಗೋಧಿ ರವೆಯಲ್ಲೇ ಒಂದು ಸ್ವಲ್ಪ ದಪ್ಪ ರವೆ ಬರುತ್ತೆ. ಇದನ್ನು ನೆನೆಸ್ಬಿಟ್ಟು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಮ್ಮ ಕಡೆ ಆದರೆ ಹುಗ್ಗಿ ಅಂತಾರೆ. ನಿಮ್ಮ ಕಡೆ ಎಲ್ಲ ಏನಂತ ಹೇಳ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಸ್ವಲ್ಪ ಇದನ್ನು ರವೆ ಮತ್ತು ಕಡಲೆಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಆಮೇಲೆ ಕುಕ್ಕರ್ಗೆ ವಿಷಲ್ ಹಾಕ್ಸ್ಕೊಂಡು ಬೆಲ್ಲನ ಪಾಕ ಮಾಡಿಕೊಂಡು, ಯಾಕಂದರೆ ಒಂದೊಂದು ಟೈಮ್ ಬೆಲ್ಲದಲ್ಲಿ ಕಲ್ಲು ಸಿಗೋ ಚಾನ್ಸಸ್ ಇರುತ್ತೆ, ಆದ್ದರಿಂದ ನಾನು ಸೋಸ್ಕೊಂಡೆ. ಅದಾದಮೇಲೆ ನೈವೇದ್ಯಕ್ಕೆ ಅಲ್ವಾ ತುಪ್ಪ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದೇ ನೀವು ಈ ಪಾಯಸ ಮಾಡ್ಕೊಬೇಕಾದ್ರೆ ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಳಿ. ರವೆ ಅಲ್ವಾ, ಅದು ಮತ್ತೆ ಒಂದು ಸ್ವಲ್ಪ ಆರಿದ ಮೇಲೆ ಅದು ಗಟ್ಟಿ ಆಗಿಬಿಡುತ್ತೆ. ನೀವು ಎಷ್ಟೇ ತೆಳುವಾಗಿ ಮಾಡಿದರೂ ಗಟ್ಟಿ ಆಗುತ್ತೆ. ಅದಕ್ಕೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ರಿ. ತುಂಬಾ ಚೆನ್ನಾಗಾಗಿತ್ತು ಪಾಯಸ. ಈ ಪಾಯಸ ನೀವು ಎಲ್ಲ ಯಾರೆಲ್ಲ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಇದನ್ನು ತಿಳಿಸಿ. ನಮ್ಮ ಕಡೆ ಎಲ್ಲ ಯಾವುದೇ ಫಂಕ್ಷನ್ ಆದ್ರೂ ಈ ರವೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮನೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಇದು ರವೆ ಪಾಯಸ. ಊರಿಗೆ ಹೋದಾಗ ಯಾವಾಗಾದರೂ ನಾವು ಕೇಳಿ ಮಾಡಿಸ್ಕೊಳ್ಳೋದು ಅಂದರೆ ರವೆ ಪಾಯಸ ಮಾಡಿಸ್ಕೊತೀವಿ, ತಿಂತೀವಿ. ರವೆ ಪಾಯಸ ಬಿಸಿ ತಿನ್ನೋಕ್ಕಿಂತ ನೆಕ್ಸ್ಟ್ ಡೇ ಮಾರ್ನಿಂಗ್ ಅದು ತಣ್ಣಗಾದ್ಮೇಲೆ ಅದಕ್ಕೆ ಬಿಸಿ ಹಾಲು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ನೈವೇದ್ಯಕ್ಕೆ ಅದೇ ಮಾಡಿದ್ದೆ. ರವೆ ತಂದು ತುಂಬ ದಿನ ಇಟ್ಟಿದ್ದೆ, ಮಾಡಬೇಕು ಅಂದ್ಕೊಂಡ್ರೆ ನೆಕ್ಸ್ಟು ಹಬ್ಬಗಳ ಮೇಲೆ ಬಂದು ಬೇರೆ ಬೇರೆ ಅರ್ಜೆಂಟಿಗೆ ಯಾವುದಾಗುತ್ತೋ ಅದನ್ನು ಮಾಡ್ತಾಯಿದ್ದೆ. ಅದಕ್ಕೆ ಇವತ್ತು ರವೆ ಪಾಯಸ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಅದರಿಂದ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಪೂಜೆ ಮಾಡ್ತಿದ್ದೀನಿ ಅಂತ ನನ್ನ ಮಗನೂ ಇವಾಗ ಮುಖ ತೊಳ್ಕೊಂಡು ಬೇಗ ಮುಖ ತೊಳ್ಕೊಂಡು ಬಂದು ಅಮ್ಮ ನಾನು ಪೂಜೆ ಮಾಡ್ತೀನಿ ಅಂತ ಪೂಜೆ ಮಾಡ್ತಾ ಇದ್ದಾನೆ. ನನ್ನ ಮಗಳಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಪೂಜೆ ಅದೆಲ್ಲ ಅಂದರೆ. ನನ್ನ ಮಗನಿಗೆ ಅವ್ನು ಮಾಡ್ತಾ ಇರ್ತಾನೆ, ಅವ್ರ ಅಪ್ಪನ ಜೊತೆಗೆ ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಎಲ್ಲನೂ ಮಾಡ್ತಾನೆ. ಅವನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಸಾಯಿಬಾಬಾ ದೇವಸ್ಥಾನಕ್ಕೆ ತುಂಬಾ ಹೋಗ್ತಾ ಇರ್ತಾನೆ. ಅವನು ಗುರುವಾರ ಬಂತು ಅಂದರೆ ಅಪ್ಪ ಸಾಯಿಬಾಬಾ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗು ನನ್ನ ಅಂತಿರ್ತಾನೆ. ಅದಾದಮೇಲೆ ನಾನು ನೈವೇದ್ಯಕ್ಕೆಲ್ಲ ಪಾಯಸ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಾನು ಸಿಂಪಲಾಗಿ ಮಾಡಿದ್ದೆ ಅಷ್ಟೇ, ಏನು ಜಾಸ್ತಿ ಮಾಡಿರಲಿಲ್ಲ. ಯಾಕೆ ಅಂದರೆ ನಮ್ಮ ಮನೆ ಹತ್ರ ದೀಪಗಳು ತುಂಬ ಇಡೋಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಗಾಳಿ ತುಂಬಾ ಇತ್ತು. ಅದರಿಂದ ಅದೆರಡು ದೀಪ ಅಷ್ಟೇ ಹಚ್ಚಿದ್ದು. ಆಮೇಲೆ ಕಾಯೆಲ್ಲ ಹೊಡೆದು ಪೂಜೆ ಮಾಡಿ ಅಷ್ಟೇ. ಆಮೇಲೆ ಮುತ್ತೈದರನ್ನ ಕರೆದು ಅರಿಶಿನ ಕುಂಕುಮ ಕೊಡಬೇಕು. ಆದರೆ ನಾನು ನೆಲ್ಲಿಕಾಯ್ದು ದೀಪನೂ ಹಚ್ಚಿದ್ದೆ. ನೆಲ್ಲಿಕಾಯಿ ದೀಪ ತುಳಸಿ ಹಬ್ಬದಲ್ಲಿ ಶ್ರೇಷ್ಠ ಅಂತ ಹೇಳ್ತಾರೆ. ಆದ್ದರಿಂದ ನೆಲ್ಲಿಕಾಯಿ ದೀಪ ಎಲ್ಲ ಹಚ್ಚಿಬಿಟ್ಟು ಪೂಜೆ ಎಲ್ಲ ಮುಗಿಸಿ, ನೆಲ್ಲಿಕಾಯಿ ದೀಪ ಯಾಕೆ ಹಚ್ತಾರೆ ಅಂದರೆ ಸೈಂಟಿಫಿಕ್ ರೀಸನ್ನು, ನಮ್ಮ ಉಸಿರಾಟ ಶುದ್ಧಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ತುಳಸಿ ಹಬ್ಬದಲ್ಲಿ ನಾವು ಅದೊಂದೇ ಹಬ್ಬದಲ್ಲಿ ನಾವು ನೆಲ್ಲಿಕಾಯ್ದು ದೀಪ ಹಚ್ಚೋದು. ಆದ್ದರಿಂದ ತುಳಸಿ ಹಬ್ಬದಲ್ಲಿ ನೆಲ್ಲಿಕಾಯಿ ದೀಪ ಹಚ್ಚಲೇಬೇಕು ಅಂತ ಹೇಳ್ತಾರೆ. ಇದು ನಮ್ಮನೆ ತುಳಸಿ ಪೂಜೆ ಹೇಗಿತ್ತು ಏನು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಬಾಯ್.